ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ರಂಗನಾಥ ಪದವಿ ಪೂರ್ವ ಕಾಲೇಜು ಶಿರಾದಲ್ಲಿ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಶಿರಾ ಘಟಕದ ವತಿಯಿಂದ ಪೂರ್ವಭಾವಿ ಸಭೆಯನ್ನು ಕರೆಯಲಾಯಿತು. ದಿನಾಂಕ 6/10/2018 ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಶಿರಾ ಘಟಕದ ವತಿಯಿಂದ ರಂಗನಾಥ ಪದವಿ ಪೂರ್ವ ಕಾಲೇಜು ಶಿರಾದಲ್ಲಿ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಗಿತ್ತು. ನಂತರ ಏನು ಅನುದಾನಿತ ಕಾಲೇಜಿನ ಕಾಲೇಜು ಮತ್ತು ಶಾಲಾ ಸಿಬ್ಬಂದಿಯವರಿಗೆ ಪಿಂಚಣಿಯನ್ನ ಸರ್ಕಾರ ನೀಡುವುದಿಲ್ಲ. ಅಲ್ಲಿಂದ 1/4/2006 ನಂತರ ಯಾರು ಸೇವೆಗೆ ಸೇರ್ಕೊಂಡಿದ್ದಾರೆ ಅವ್ರಿಗೆ ಯಾವುದೇ ರೀತಿಯ ನಿಶ್ಚಿತ ಪಿಂಚಣಿ ಯೋಜನೆಯನ್ನ ರದ್ದು ಮಾಡಿದೆ. ಹೊಸ ಪಿಂಚಣಿ ಯೋಜನೆಯನ್ನು ಕೂಡ ಅದು ರದ್ದು ಮಾಡಿದೆ. ಈ ವಿಚಾರವಾಗಿ ಸರ್ಕಾರಕ್ಕೆ ಅನೇಕ ಬಾರಿ ನಾವು ಪ್ರತಿಭಟನೆಗಳನ್ನು ಮಾಡಿದ್ದೇವೆ, ಮನವಿಗಳನ್ನು ಕೊಟ್ಟಿದ್ದೇವೆ. ಹಂತ ಹಂತವಾಗಿ ನಾವು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಅದಕ್ಕೆ ಸರ್ಕಾರ ಯಾವುದೇ ರೀತಿ ನಮಗೆ ಸ್ಪಂದನೆಯನ್ನು ಮಾಡಿಲ್ಲ. ಮತ್ತು 6ನೇ ವೇತನ ಆಯೋಗದಲ್ಲಿ ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದೇನೆ, ಎನ್ಪಿಎಸ್ ನ ಅನುದಾನಿತ ಕಾಲೇಜಿಗೂ ಕೂಡ ಅನ್ವಯಿಸುತ್ತೆ ಅನ್ನುವ ಮಾತನ್ನು ಹೇಳಿದ್ರು ಕೂಡ ಅನುದಾನಿತ ಕಾಲೇಜು ಮತ್ತು ಶಾಲಾ ಸಿಬ್ಬಂದಿಗಳಿಗೆ ಪಿಂಚಣಿ ನೀಡುವ ಕುರಿತು ಯಾವುದೇ ರೀತಿಯಲ್ಲಿ ಸ್ಪಂದಿಸದ ಸರ್ಕಾರಕ್ಕೆ ರಾಜ್ಯದಾದ್ಯಂತ ಶಾಲಾ ಕಾಲೇಜು ಉಪನ್ಯಾಸಕರು, ಸಿಬ್ಬಂದಿಗಳು ರಕ್ತ ಕೊಟ್ಟೆವು ಪಿಂಚಣಿ ಬಿಡೆವು ಎಂಬ ಹೋರಾಟವನ್ನು ಬೃಹತ್ ಪ್ರಮಾಣದಲ್ಲಿ ಮಾಡಲಿದ್ದಾರೆ ಎಂದು ಈ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು. ಸಂಘಟನೆಯನ್ನು ಮಾಡಿ ನಾವು ಹೋರಾಟ ಮಾಡಿದ್ದು 10/2018 ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟ ಕಾಲ ನಾವು ರಕ್ತ ಕೊಟ್ಟೆವು ಪಿಂಚಣಿ ಬಿಡೆವು ಅಂತಕ್ಕಂಥ ಒಂದು ಸ್ಲೋಗನ್ ಮುಖಾಂತರ ನಾವು ಈ ಒಂದು ಹೋರಾಟದಲ್ಲಿ ಎಲ್ಲ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲ ಪಿಂಚಣಿ ವಂಚಿತರು 40,000 ಜನ ಶಿಕ್ಷಕರು ಮತ್ತು ಉಪನ್ಯಾಸಕರು ಭಾಗವಹಿಸ್ತಾ ಇದ್ದಾರೆ. ಈಗ ನಾವು ಶಿರಾ ಘಟಕದಿಂದ ಕೂಡ ನಾವೆಲ್ಲರೂ ಕೂಡ ಬರಬೇಕು, ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ತಾ ಮತ್ತು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೂಡ ನೀಡ್ತಾ ಇದ್ದೇವೆ. ಯಾಕಂದ್ರೆ ನಾವೇನು ಅನ್ಯಾಯ ಮಾಡಿದ್ದೀವಿ, ಸಂಬಳ ಕೊಡೋರು ನೀವು ಬೇರೆ ಇಷ್ಟು ದಿನವರೆಗೆ ನಾವು ಕೊಟ್ಟಿದ್ದೀರಾ, ಈಗ ಯಾಕೆ ಕೊಡೋದಿಲ್ಲ ಅಂತಕ್ಕಂಥ ಒಂದು ಬದ್ಧತೆಯನ್ನು ನಾವು ಕೇಳ್ತಾ ಇದ್ದೇವೆ. ಅದ್ ಬಿಟ್ಟು ನಾವೇನು ಕೇಳ್ತಾ ಇಲ್ಲ ಸ್ವಾಮಿ. ನಾವು ಇಡೀ ನಮ್ಮ ಜೀವಮಾನ ಎಲ್ಲ ನಾವು ನಿಮ್ಮ ಏನು ಸರ್ಕಾರಕ್ಕೋಸ್ಕರ ದುಡಿದು, ಸರ್ಕಾರದ ದೇಶಕ್ಕೋಸ್ಕರ ದುಡಿದು, ನಮ್ಮ ಕೊನೆಯಲ್ಲಿ ನಮ್ಮ ಮುಖಿನಲ್ಲಿ ನಮಗೆ ಊರುಗೋಲಾಗಿರ್ತಕ್ಕಂಥ ಪೆನ್ಷನ್ ಕಿತ್ಕೊಂಡು ನಮ್ಗೆ ಅನ್ಯಾಯ ಸಿಗ್ತಿದ್ರ, ಇದು ದುರಂತ ನಮಗೆ. ಹಾಗಾಗಿ ಒಂದು ಇದ್ರ ವಿರುದ್ಧವಾಗಿ ನಾವು ಹೋರಾಟವನ್ನು ಮಾಡಬೇಕಾಗಿದೆ. ಅದಕ್ಕೋಸ್ಕರ ಎಲ್ಲ ಇಲ್ಲಿ ಎಲ್ಲ ಜಿಲ್ಲಾ ತಾಲೂಕು ಮತ್ತು ಇಡೀ ರಾಜ್ಯಾದ್ಯಂತ ಬೃಹತ್ ಪ್ರಮಾಣದಲ್ಲಿ ಸೇರಬೇಕು. ಈ ಒಂದು ನಾವು ನಮ್ಗಾಗಿರ್ತಕ್ಕಂಥ ಅನ್ಯಾಯವನ್ನು ಪ್ರತಿಭಟನೆ ಮಾಡಬೇಕು. ರಕ್ತ ಕೊಟ್ಟೆವು ಪಿಂಚಣಿ ಬಿಡೆವು ಅಂತಕ್ಕಂಥ ಸ್ಲೋಗನ್ ಮುಖಾಂತರ ನಾವು ಈ ಒಂದು ಹೋರಾಟಕ್ಕೆ ಬಲವನ್ನು ತುಂಬುತ್ತೇವೆ ಹನುಮಂತಪ್ಪ ಅವರ ನೇತೃತ್ವದಲ್ಲಿ. ಹಾಗಾಗಿ ಎಲ್ಲ ಮೂಲೆ ಮೂಲೆಯಿಂದ ಬಂದು ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಬೇಕು. ಮತ್ತೆ ಪ್ರತಿ ಈ ಒಂದು ಪಿಂಚಣಿ ಪಡೆದೇ ತೀರ್ತೇವೆ ಅಂತಕ್ಕಂಥ ಒಂದು ಸ್ಲೋಗನ್ ಮುಖಾಂತರ ನಾವು ಈ ಒಂದು ಹೋರಾಟವನ್ನು ಕೈಗೊಳ್ತೇವೆ. ಹಾಗಂತ ನಾನು ಎಲ್ಲರಿಗೂ ಕರೆ ಕೊಡ್ತಾ ಇದ್ದೇನೆ. ದಯಮಾಡಿ ಎಲ್ಲರೂ ಯಾರ್ಯಾರು ಮನೆಯಲ್ಲಿ ಕುತ್ಕೊಂಡಿದ್ದ ಅವ್ರನ್ನು ಕೂಡ ಕರ್ಕೊಂಡು ಈ ಒಂದು ಹೋರಾಟಕ್ಕೆ ಬಂದು ಬೆಂಬಲವನ್ನು ಸೂಚಿಸಬೇಕು ಅಂತಕ್ಕಂಥ ನಾನು ಕೇಳಿ ತಮ್ಮೆಲ್ಲರೂ ಮನವಿ ಮಾಡ್ತೇನೆ. ಈ ವಯಸ್ಸಲ್ಲಿ ಸೇರ್ಕೋಬೇಕಂತಂದ್ರೆ ಈ ಪೂರ್ವಭಾವಿ ಸಭೆಯಲ್ಲಿ ಅನುದಾನಿತ ಶಾಲಾ ಕಾಲೇಜುಗಳ ಉಪನ್ಯಾಸಕರುಗಳು ಈ ರೀತಿಯಾಗಿ ಪಿಂಚಣಿ ತಮಗೆ ಬೇಕೇ ಬೇಕೆಂದು ಹೇಳಿಕೊಂಡರು. ನಮ್ದು ಸರ್ಕಾರಕ್ಕೂ ಕೂಡ ನಾಶ ಆಗುತ್ತೆ. ಆದ್ರೆ ನಾವು ಸರ್ಕಾರದ ಕೆಲಸ ಬೇಕು ಅಂತ ಯಾಕೆ ಹೇಳ್ತೀವಿ? ನಮಗಿಂತ ಚೆನ್ನಾಗಿ ಪ್ರೈವೇಟ್ ಜನ ದುಡಿತಾರೆ, ಆದ್ರೆ ಸರ್ಕಾರದ ಕೆಲಸನೇ ಬೇಕು ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ಮುಂದೆ ರಿಟೈರ್ ಆದಂತ ಕಾಲಕ್ಕೆ ನಮ್ಗೇನಾದ್ರು ಸ್ವಲ್ಪ ನಮ್ಮ ಜೀವನೋಪಾಯಕ್ಕೆ ಏನಾದ್ರು ಸಿಗುತ್ತೆ ಅಂತಕ್ಕಂತ ಒಂದು ಇದನ್ನು ಮಾಡ್ತೀವಿ. ಆದ್ರೆ ಅದನ್ನು ಕ್ಯಾನ್ಸಲ್ ಮಾಡಿ ನಮಗೆ ಇಷ್ಟಿರೋ 18 ವರ್ಷ ಫ್ರೀ ಮಾಡಿ, ನನ್ನ ಒಂದು ವೈಯಕ್ತಿಕ 18 ವರ್ಷ ಫ್ರೀ ಮಾಡಿ, ನನ್ನ 12 ವರ್ಷ ಸರ್ವಿಸ್ ಇರುತ್ತೆ. 12 ವರ್ಷ ಸರ್ವಿಸಲ್ಲಿ ಕಡೆ ಸಮಯ ತಾಂಡ್ ಮನೆಗೆ ಹೋಗಿ ನಾನು ಬೇರೆ ಕೆಲಸ ಮಾಡೋದಕ್ಕೆ ಶಕ್ತಿ ಇಲ್ಲ, ಬೇರೆ ಕೆಲಸ ಮಾಡೋದಕ್ಕೆ ಆಗಲ್ಲ, ಮತ್ತೆ ಈ ಪಿಂಚಣಿನೂ ಇಲ್ಲ. ಅವಾಗ ಇದ್ದಿದ್ದು ನಮ್ಮ ಮಕ್ಳು ಏನ್ ಮಾಡ್ತಾರೆ, ನಮ್ಮನ್ನ ತುಂಬಾ ತಾತ್ಸಾರ ಮಾಡ್ತಾರೆ. ಅವಾಗೆಲ್ಲ 18 ವರ್ಷ ಫ್ರೀ ಮಾಡಿದೆ, ಈಗ 5-6 ವರ್ಷ ಬಂದೆ ನಮ್ಮನ್ನ ಈ ತರ ಮಾಡಿ ಲಾಸ್ಟ್ ಅಲ್ಲಿ ನಿಮ್ಮನ್ನೇ ಸಾಕಬೇಕು ಅಂತ ಹೇಳ್ಬಿಟ್ಟು ಅವರು ಕೂಡ ನಾನು ಕಡೆಗಣಿಸ್ಬೋದು. ಅಂತ ಪರಿಸ್ಥಿತಿ ಇದೆ ಈಗ. ಏನೆಲ್ಲ ಇದ್ರು ಕೂಡ ಸಾಕೋ ಕಷ್ಟ ಮಕ್ಕಳು, ಅಂತದ್ರಲ್ಲಿ ಈ ಪಿಂಚಣಿನೂ ಇಲ್ಲ, ಏನಿಲ್ಲ. ಇದನ್ನ ಸಂಬಳ ತಗೊಂಡಾಗ ನಾವು ಹೆಣ್ಣು ಮಕ್ಕಳಿಗೂ ಕೂಡ ಸರ್ ಆಗ್ತೀವಿ. ಆದ್ರೆ ಪಿಂಚಣಿ ಬೇಕೇ ಬೇಕು. ಸರ್ಕಾರದ ಕೆಲಸ ಅಂತ ಅಂದ್ಮೇಲೆ ನಾವು ಲಾಸ್ಟು ವೀರಶಕ್ತಿನೆಲ್ಲ ಕಳ್ಕೊಂಡು ಲಾಸ್ಟ್ ಅಲ್ಲಿ ನಾವಿನ್ನೇನು ಮಾಡೋಕ್ಕಾಗುತ್ತೆ, ಅವಾಗ ಏನು ಕೆಲಸ ಮಾಡೋಕ್ಕಾಗ. ಪಿಂಚಣಿ ಇದ್ರೆ ಏನೋ ನಮ್ಮ ಲೈಫ್ ಸ್ವಲ್ಪ ಸ್ವಲ್ಪ ನಾವು ಲೀಡ್ ಮಾಡ್ಬೋದು ಅಂತಕ್ಕಂಥ ಉದ್ದೇಶದಿಂದ ಸರ್ಕಾರದ ಕೆಲಸವನ್ನು ನಂಬಿಕೊಂಡು ಇಷ್ಟು ವರ್ಷ ಮಾಡಿದಕ್ಕೆ
ಅದನ್ನು ಕಿತ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ. ಅದರಿಂದ ಪಾಯ್ಸನ್ ಕೊಡೋದು ಬೆಟ್ರ್ ಸರ್ಕಾರ. ಅದಕ್ಕೋಸ್ಕರ ನಮಗೆ ಪಿಂಚಣಿ ಬೇಕೇ ಬೇಕು. ಏನು ಬೇಕಾದ ಪ್ರಾಣ ತಗೊಳ್ಳಿ, ಪಿಂಚಣಿ ಬೇಕಷ್ಟೇ. ನಾವು ಹೋದ್ರೆ ನಾವು ಸುಪ್ರಾಣ ಹೋಗುತ್ತೆ, 40,000 ಜನ ನೌಕರರಿಗೆ ಪಿಂಚಣಿ ಸಿಗುತ್ತೆ. ಇದನ್ನ ದೃಢವಾದ ನಿಲುವನ್ನಿಟ್ಕೊಂಡು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಈ ಪೂರ್ವಭಾವಿ ಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನಿತ ಶಾಲಾ ಕಾಲೇಜುಗಳ ಉಪನ್ಯಾಸಕರು ಸಿಬ್ಬಂದಿಗಳು ಹಾಜರಿದ್ದರು. ಸುಮಾರು ಸರ್ಯಲ್ಲಿ ಒಂದು 15 ವರ್ಷ ಫ್ರೀ ಮಾಡಿದ್ವಿ. ಇನ್ನು 5 ವರ್ಷ ಸರ್ವಿಸ್ ಮಾಡಿ ಮನೆಗೆ ಹೋದ್ರೆ ಜೀವನ ಪರ್ಯಂತ ನಮ್ಮ ಮಕ್ಕಳು ನಮ್ಮನ್ನೇ ಸಾಕ್ತಕ್ಕಂಥ ಪರಿಸ್ಥಿತಿ ಬಂದ ಹೋಗ್ಬಿಟ್ಟೈತೆ. ಇವತ್ತು ನಮ್ಮ ಜೀವನ ಗಾರ್ಮೆಂಟ್ಸ್ಗೆ ಹೋಗ್ತಕ್ಕಂತಹ ಸ್ಥಿತಿಗಿಂತ ಕಡಿಮೆ ಆಗೋಗ್ಬಿಟ್ಟು. ಸುಮ್ಮನೆ ನಾವು ಹಿಂದಿನ ಕಾಲದಲ್ಲಿ ಮೇಷ್ಟ್ರು ಶಿಕ್ಷಕರು ಅಂದ್ರೆ ಒಂದು ಒಳ್ಳೆ ಬೆಲೆ ಇತ್ತು. ಇವತ್ತು ಮೇಷ್ಟ್ರು ಅಂದರೆ ಎಣ್ಣೆ ಕೊಡಲ್ಲ ಸಂಘ ಹೋಗ್ಬಿಟ್ಟೈತೆ. ಇವತ್ತು ಯಾಕಂಗೆ ಇದೆಯಪ್ಪ ಅಂದರೆ ಪೆನ್ಷನ್ ಇಲ್ಲ ಏನಿಲ್ಲ, ಅವ್ರಿಗೆ ಯಾಕೆ ಹೆಣ್ಕೊಡೋದು? ಮುಂದೆ ಮಕ್ಕಳು ಮೊಮ್ಮಕ್ಕಳು ನಾವೇ ಸಾಕ್ಬೇಕಂತಕ್ಕಂಥ ಒಂದು ಸಮಸ್ಯೆ ನಮ್ಮ ತಂದೆ ತಾಯಿ ಬಂದೋಗ್ಬಿಟ್ಟೈತೆ. ಅದಕ್ಕೋಸ್ಕರ ಇವತ್ತೇನಾಗಿದೆ ಅಂದರೆ ಎಂತೆಂಥ ಸಂಘಟನೆ ಹೋರಾಟ ಮಾಡ್ತಾರಪ್ಪ ಅಂದರೆ ಅದು ಹೇಳಬಾರ್ದು. ನಮಗೆ ಗೊತ್ತು, ಲಾಸ್ಟ್ ಇಯರು ಒಂದು ಕಾರ್ಮಿಕ ಸಂಘ ಒಂದೇ ಒಂದು ಪ್ರತಿಭಟನೆ ಮಾಡ್ತು ಬೆಂಗಳೂರಲ್ಲಿ. ಇಡೀ ಪ್ರತಿಭಟನೆ ಮಾಡಿ ಸೆಂಟ್ರಲಿಂದ ಒಂದು PF ಕೊಟ್ಬಿಟ್ರು ನರೇಂದ್ರ ಮೋದಿಯವರು. ನಮ್ಮಲ್ಲಿ ಇಷ್ಟೊಂದು ಜನ ನಾವು ನಮ್ಮನ್ನು ಏನು ಮಾಡಿಕೊಂಡಿದ್ದಾರೆಪ್ಪ ಅಂದರೆ ಒಂಥರ ದಿನಗೂಲಿ ನೌಕರಿನ ಕಡೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕೊಡ್ತೀವಿ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಮುಖ್ಯವಾಗಿ ಏನಾಗಪ್ಪ ಅಂದರೆ ನಮ್ಮಲ್ಲಿ ಸಂಘಟನೆ ಇಲ್ಲ ಸರ್. ಸಂಘಟನೆ ಬೇಕಂತಕ್ಕಂಥ ಉದ್ದೇಶದಿಂದ ಇವತ್ತು ನಾವು ಮಾಡ್ಕೊತಿದ್ದೀವಿ. ಸಂಘಟನೆ ಮುಂದೆ ಏನೂ ಮಾಡೋಕ್ಕಾಗಲ್ಲ. ಸಂಘಟನೆ ಮಾಡಿ ಇವತ್ತು ಹೋರಾಟ ಮಾಡಿಬಿಟ್ರೆ ನಾವು ಮಾಡ್ತಕ್ಕಂಥದ್ದು ಎಲ್ಲ ಸರಿನೇ, ಆದ್ರೆ ಸ್ವಲ್ಪ ಏನು ಮಾಡಬೇಕಾಯಿತು, ಶಾಲಾ ಅವಧಿಗಳಲ್ಲಿ ಮಾಡಿಬಿಟ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ನೋಡಿ, ಉತ್ತರ ಕರ್ನಾಟಕದಲ್ಲಿ ಹೇಳ್ತಾ ಹೋಗ್ತಾರೆ ಸರಿಯಾಗಿ ಒಂದು 2 ಬಾಗ್ಲು ಹಾಕ್ಬಿಡ್ರಿ ಸ್ಕೂಲ್ಗಳೆಲ್ಲನ ಹೇಳಂಗೆ ಕೇಳ್ತಾರೆ ಅಂತ ಹೇಳ್ತಾ ಹೋಗ್ತಾರೆ. ನಮ್ಮನ್ನೇ ನಮ್ಗೆ ಏನಾಗಿದೆಯಾ ಸರ್ ಅಂದರೆ ಇವತ್ತು ನೋಡಿ ಸರ್ಕಾರ ನಮ್ಮನ್ನ ಮಲತಾಯಿ ಮಕ್ಕಳಿಗಿಂತ ಕಡೆ ಕಂಡ್ಕೊಳ್ತಾ ಇದೆ. ಅವ್ರಿಗೊಂದು ರೂಲ್ಸು, ನಮಗೊಂದು ರೂಲ್ಸು. ನಾವು ಅವ್ರು ಎಷ್ಟು ಮಾಡ್ತಾರೆ ಅದಕ್ಕಿಂತ 3 ನಾವು ಅನುದಾನಿತ ಶಾಲೆಯಲ್ಲಿ ಕೆಲಸ ಮಾಡ್ತಿದ್ವಿ. ಆದರೆ ನಮಗೆ ನೋಡಿ 5 ನಮ್ಮ ಒಂದು ಹೊಸ ಆಗ್ನೇಯ ವೇತನ ಕೊಡೋದಕ್ಕೆ. ಯಾವಾಗನ ಕೇಳಿ HRMS ಓಪನ್ ಆಗಲ್ಲ, HRMS ಓಪನ್ ಆಗಲ್ಲ. ಗೌರ್ಮೆಂಟ್ ಶಾಲೆಗೆ ಯಾಕಾಗುತ್ತೆ, ನಮ್ಗೆ ಯಾಕಾಗಲ್ಲ? ಇವತ್ತು ನೋಡಿ ರಿಸಲ್ಟ್ ಕಡಿಮೆ ಬಂದರೆ ಫಸ್ಟ್ ಆಕ್ಷನ್ ತಗೊಂಬೋದು ಅನುದಾನಿತ ಶಾಲೆಗಳನ್ನ. ಆದರೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತದಂದ್ರೆ ಆಕ್ಷನ್ ತಗೊಂತಾರೆ, ರಿಸಲ್ಟ್ ಕಡಿಮೆ ಆಗೋದು ತಗೊಂತಾರೆ, ಲೇಟಾಗಿ ಬಂದ್ರೆ ಅನುದಾನಿತ ಶಾಲೆಯವರು. ಯಾವುದೇ ಅಧಿಕಾರಿಗಳು ಬಂದರೆ ಫಸ್ಟ್ ವಿಸಿಟ್ ಕೊಡೋದು ನಮ್ಮ ಅನುದಾನಿತ ಶಾಲೆಗಳಿಗೆ. ಆದರೆ ನಮಗೆ ಕೊಡ್ತಕ್ಕಂಥ ವೇತನ ನೋಡಿದರೆ ಅತ್ಯಂತ ತಾರತಮ್ಯ. ಅಲ್ಲಿ ಒಂದು ಕೊಟ್ಟಿದೆ ನೋಡಿ, ನಮ್ಮನ್ನ ಅನುದಾನಿತ ಅನುದಾನ ಅವ್ರು ಕೊಟ್ಟರೆ ಇಸ್ಕೋಬೇಕು ಇಲ್ಲ, ಅಂಥ ಪರಿಸ್ಥಿತಿ ನಾವು ಬದುಕ್ತಾ ಇದ್ದೀವಿ. ನಾವೆಲ್ಲ ಎಚ್ಚೆತ್ಕೊಂಡು ಒಂದು ಹೋರಾಟ ಮಾಡಿದ್ದೇ ಆಯಿತು ಅಂದರೆ ಇವತ್ತು ಸರ್ಕಾರವನ್ನು ಕೇಳಬೇಕು, ಎಲ್ಲ ಸಂಘಟನೆ ಒಪ್ಪಿಕೊಳ್ಳಬೇಕಾಗುತ್ತೆ. ಆ ದಯಮಾಡಿ ನಮ್ಮ ವೃತ್ತಿ ಬಾಂಧವರಲ್ಲಿ ಕೇಳ್ಕೊಳ್ತೀನಿ, ಎಲ್ಲರೂ ಸಹ ಒಂದು ಕೈ ಜೋಡಿಸೋಣ. ನಮ್ಮ ಸಹೋದ್ಯೋಗಿ ಮಿತ್ರರನ್ನ ಹೆಚ್ಚು ಹೆಚ್ಚು ಪ್ರೋತ್ಸಾಹಣ ಕರ್ಕೊಂಬರೋಣ. ಮುಂದಿನ ದಿನಗಳಲ್ಲಿ ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂತಕ್ಕಂಥದ್ದು ಹೇಳ್ತಾ ನೀವೆಲ್ರಿಗೂ ಸಹ ಒಂದು ಕೈ ಮುಗಿದು ಬೇಡ್ಕೊಳ್ತೀನಿ. ಎಲ್ಲರೂ ಸಹ ಸಂಘಟನೆಯಲ್ಲಿ ಪಾಲ್ಗೊಂಡು, ಏ ಬಿಡು ನಾನು ಯಾಕೆ ಹೋಗೋಣ, ಅವರೋಗ್ಲಿ ಇವ್ರೋಗ್ಲಿ ಬೇಡ ಸರ್. ನಮ್ಮ ಶಾಲೆಯಲ್ಲಿ 10 ಇದೆ ಟೋಟಲಿ, ನಾನು ಟೀಚಿಂಗ್ ಸೇರಿಸ್ಕೊಂಡು ಎಲ್ಲರೂ ಬರಬೇಕು. ಹಂಗೆ ಪ್ರತಿಯೊಂದು ಶಾಲೆಯಲ್ಲಿ ಬಂದರೆ ಸಂಘಟನೆ ಮಾಡೋಣ ಸರ್. ಒಂದು ನಾವು ಇಲ್ಲಿ ಹೇಳಬಾರ್ದು ಏನಾಗಿದೆ ಅಂದರೆ ಒಂದು ಆಶಾ ಕಾರ್ಯಕರ್ತರು ಸ್ಟ್ರೈಕ್ ಮಾಡಿ ಎಷ್ಟೊಂದು ಸೌಲಭ್ಯ ಪಡ್ಕೊಂಡೋಗ್ಬಿಟ್ರು ಅಲ್ವಾ. ಹಂಗೆ ನೋಡಿ ಟೀಚರ್ಸ್ ನೋಡಿ ಸಂಘಟನೆ ಮಾಡಿ ಇವತ್ತು ಸೌಲಭ್ಯ ಪಡ್ಕೊಂತವ್ರು. ಆದರೆ ನಾವು ವಿದ್ಯಾಬುದ್ಧಿ ಹೇಳ್ಕೊಡ್ತಕ್ಕಂಥ ಮಕ್ಕಳಿಗೆ ಹೇಳ್ತೀವಿ, ಯಾರು ನಾವು ಮತ್ತೆ ಸಂಘಟನೆ ಪಾಲ್ಗೊಳ್ಳಲ್ಲ. ಬಿಸಿ ಊಟದಲ್ಲಿ ಕೊಡ್ತಾ ಇದ್ರೆ ಇವತ್ತು ಸೌಲಭ್ಯನ. ಇವತ್ತು ನೋಡಿ ಅವ್ರಿಗೆ ಮನೆ ಕಟ್ಟಿಸ್ಕೊಡ್ತಕ್ಕಂಥ ಒಂದು ಆದೇಶ ಮಾಡಿದ್ದಾರೆ, ಒಂದು ಒಳ್ಳೆ ಯೋಜನೆ ಕೊಡ್ತಾ ಇದ್ದಾರೆ. ನಮಗೆ ಮಾತ್ರ ಏನಿಲ್ಲ, ಅವತ್ತಿನ ಸ್ಕೂಲಿ ಅವತ್ತಿನ ನೀರು ಅವತ್ತಿನ ಗಾಳಿ ಮಳೆ ಅಂತಕ್ಕಂಥ ಒಂದು ಪರಿಸ್ಥಿತಿ ನಾವು ಬದುಕ್ತಾ ಇದ್ದೀವಿ. ದಯಮಾಡಿ ನಿಮ್ಗೆ ಎಲ್ರಿಗೂ ಕೇಳ್ಕೊಡ್ತೀನಿ, ಎಲ್ಲರೂ ಸಂಘಟನೆಯಲ್ಲಿ ಪಾಲ್ಗೊಳ್ಳೋಣ, ಈ ಒಂದು ಸಂಘಟನೆ ಹೋರಾಟ ಮಾಡೋಣ. ಮುಂದಿನ ದಿನಗಳಲ್ಲಿ ಅದೇನಾಗ್ತಾಗಲಿ ರೆಡಿಯಾಗಿದ್ದಾನೆ. ಇವತ್ತು ನೋಡಿ ಸರ್ಕಾರಿ NPS ಸರ್ಕಾರಿಯವರು ಏನಿದ್ದಾರೆ, ಅವರೆಲ್ಲ 2 ರಕ್ತದಾನ ದಿನಾಚರಣೆ ಮಾಡಿದರು. 2 ರಕ್ತದಾನ ಮಾಡಿರು. ಇವತ್ತು ಏನಾಗಿದೆ ಅಂದರೆ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಹೋರಾಟ ಮಾಡ್ತಿದ್ದಾರೆ, ಅದು ನಾವ್ಯಾಕೆ ಹೋರಾಟ ಮಾಡ್ಬೋದು? ಇಂಥವನ್ನು ಉಪಯೋಗಿಸ್ಕೊಂಡು ಮುಂದಿನ ದಿನಗಳಲ್ಲಿ ಆತ್ಮೀಯ ನಿಮಗೆಲ್ಲ ಗೊತ್ತಿದೆ, ನಾವು ಅನುದಾನ ಪಡ್ಕೊಂಡಿದ್ದು ಹೋರಾಟದಿಂದಲ್ಲ ಕೆಲವು ಅಲ್ವಾ, ನಿಮಗೆಲ್ಲ ಗೊತ್ತಿದೆ ನಾವು ಹತ್ತ ಜನ. ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ TV, ಇದು ಜನಪರ ಧ್ವನಿ.